ಅವರ ಹೆಸರು ಕೆಲವರು ಚರ್ಚೆ ಮಾಡಿದ್ದಾರೆ, ದೇವೇಗೌಡರ ಮುಂದೆ ಚರ್ಚೆ ಆಗಿರೋದು ನಿಜ. ಹಾಗಂತ ಹೇಳಿ ಅದೇ ಫೈನಲ್ ಅಂತಕ್ಕಂಥದ್ದೇನಿಲ್ಲ ಅಲ್ಲಿ. ಅಂತಿಮವಾಗಿ ನಾನೀಗಾಗಲೇ ಜಿಲ್ಲೆಯಲ್ಲೇನು ಪ್ರವಾಸ ಮಾಡಿದ್ದೇನೆ, ಜಿಲ್ಲೆಯ ಪ್ರವಾಸದಲ್ಲಿ ನನ್ನದೇ ಆದಂಥ ರೀತಿಯಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಗಳನ್ನು ಸಂಗ್ರಹ ಮಾಡಿಟ್ಕೊಂಡಿದ್ದೇನೆ. ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಅಲ್ಲಿ ನನಗೆ ಯಾರನ್ನೂ ಸೋಲಿಸ್ಬೇಕು ಅನ್ನೋದಲ್ಲ, ನನ್ನ ಅಭ್ಯರ್ಥಿ ಗೆಲ್ಲಬೇಕಲ್ಲಿ, ಅಭ್ಯರ್ಥಿ ಗೆಲ್ಲಕ್ಕೆ ಸೂಕ್ತವಾದಂಥ ನಿರ್ಣಯ ಹಾಸನ ವಿಧಾನಸಭಾ ಕ್ಷೇತ್ರದ ಮತದಾರರ ವಿಶ್ವಾಸ ಗಳಿಸ್ಲಿಕ್ಕೆ, ನನ್ನ ಕಾರ್ಯಕರ್ತರು ಚುನಾವಣೆ ನಡೆಸ್ತಕ್ಕಂಥದ್ದಕ್ಕೆ ಅವರಿಗೆ ಒಂದು ಮಾನಸಿಕವಾಗಿ ಸ್ಥೈರ್ಯ ತುಂಬಬೇಕಲ್ಲ, ಆ ಹಿನ್ನೆಲೆಯಲ್ಲಿ ಸೂಕ್ತವಾದ ಅಭ್ಯರ್ಥಿ ಯಾರನ್ನು ನಿಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನನ್ನದೇ ಆದಂಥ ಮಾಹಿತಿ ನಾನು ಸಂಗ್ರಹ ಮಾಡಿದ್ದೇನೆ. ಅದನ್ನು ರಾಷ್ಟ್ರೀಯ ಅಧ್ಯಕ್ಷರ ಚರ್ಚೆ ಮಾಡಿ ರೇವಣ್ಣವ್ರ ಜೊತೆಯೂ ಚರ್ಚೆ ಮಾಡಿ ಸಮರ್ಥವಂತ ಅಭ್ಯರ್ಥಿ ಚುನಾವಣೆ ನಿಲ್ಲಿಸಿದೆ.